ಸ್ನೇಹಿತರೆ, ಮನುಷ್ಯ ಜನ್ಮ ಶ್ರೇಷ್ಠ ಎಂಬ ಮಾತಿದೆ. ಆದರೆ ಈಗ ಕೆಲವು ಮನುಷ್ಯರು ಪ್ರಾಣಿಗಳಿಗಿಂತ ಕೀಳಾಗಿ ವರ್ತಿಸ್ತಾ ಇದ್ದಾರೆ. ಇತ್ತೀಚೆಗೆ ಅಫ್ತಾಬ್ ಎಂಬ ಹುಡುಗ ತನ್ನ ಪ್ರಿಯತಮೆಯನ್ನ ಕೊಂದು ಆಕೆಯ ದೇಹವನ್ನೇ ತುಂಡು ತುಂಡಾಗಿ ಕತ್ತರಿಸಿದ ಘಟನೆ ಇಡೀ ಸಮಾಜವನ್ನ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಹಾಗೆ ಇಲ್ಲೊಬ್ಬ ಯುವಕ ತನ್ನ ಹೆಂಡತಿಯನ್ನ ಕೊಂದು ಆಕೆಯ ದೇಹವನ್ನೇ ಪೀಸ್ ಪೀಸ್ ಮಾಡಿ ನಾಯಿಗಳಿಗೆ ಎಸೆದಿದ್ದಾನೆ. ಜಾರ್ಖಂಡ್ನ ಸಾಹಿಬ್ ಗಂಜ್ನಲ್ಲಿ ದಿಲ್ದಾರ್ ಅನ್ಸಾರಿ ಎಂಬ ಯುವಕ ಆದಿವಾಸಿ ಯುವತಿ ರುಬಿಕಾಳನ್ನ ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ದಿಲ್ದಾರ್ ಅನ್ಸಾರಿ ಮತ್ತು ರುಬಿಕಾ ಪರಸ್ಪರ ಪ್ರೀತಿಸಿ ಕೆಲವೇ ದಿನಗಳ ಹಿಂದೆ ಪ್ರೇಮ ವಿವಾಹವಾಗಿರ್ತಾರೆ. ವಿವಾಹದ ನಂತರ ಈಕೆ ತನ್ನ ಪತಿ ದಿಲ್ದಾರ್ ಅನ್ಸಾರಿ ಜೊತೆ ಗಲಟೋಲಾದ ಮನೆಯೊಂದರಲ್ಲಿ ವಾಸವಾಗಿರ್ತಾಳೆ. ಮದುವೆಯಾದ ಕೆಲವೇ ದಿನಗಳಲ್ಲಿ ತನ್ನ ಹೆಂಡತಿಯ ಜೊತೆ ಈತ ಜಗಳವಾಡೋದಕ್ಕೆ ಶುರು ಮಾಡ್ತಾನೆ. ಹೀಗೆ ದಿನ ಜಗಳ ಮಾಡ್ತಾ ಇದ್ದ ಈತ ಕೊನೆಗೆ ತನ್ನ ಹೆಂಡತಿಯನ್ನ ಮುಗಿಸೋದಕ್ಕೆ ಮಾಸ್ಟರ್ ಪ್ಲಾನ್ ಒಂದನ್ನ ರೆಡಿ ಮಾಡ್ತಾನೆ. ತನ್ನ ಪ್ಲಾನ್ ಪ್ರಕಾರ ಹೆಂಡತಿಯನ್ನ ಕೊಲೆ ಮಾಡ್ತಾನೆ. ಆಕೆಯ ದೇಹದ ಚರ್ಮವನ್ನ ಸುಲಿದು ದೇಹವನ್ನ ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸ್ತಾನೆ. ಹೀಗೆ ಕತ್ತರಿಸಿದ ದೇಹದ ತುಂಡುಗಳನ್ನ ಜಾರ್ಖಂಡ್ನ ಸಾಹಿಬ್ ಗಂಜ್ನ ನಿರ್ಮಾಣ ಹಂತದಲ್ಲಿರುವ ಅಂಗನವಾಡಿ ಕೇಂದ್ರದ ಹಿಂದೆ ಎಸೆಯುತ್ತಾನೆ. ಈ ದೇಹದ ತುಂಡುಗಳನ್ನ ನಾಯಿಗಳು ತಿನ್ನುತ್ತಿದ್ದುದನ್ನ ಕಂಡಂತಹ ವ್ಯಕ್ತಿಯೊಬ್ಬರು ಪೊಲೀಸರಿಗೆ ತಿಳಿಸ್ತಾರೆ. ದೂರಿನ ಆಧಾರದ ಮೇಲೆ ತನಿಖೆಯನ್ನ ಆರಂಭಿಸಿದ ಪೊಲೀಸರು ಅಲ್ಲಿ ಸಿಕ್ಕಂತಹ ದೇಹದ ತುಂಡುಗಳನ್ನ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸ್ತಾರೆ. ಆಗ ಈ ಪ್ರಕರಣದ ಆರೋಪಿ ಸಿಕ್ಕಿ ಹಾಕಿಕೊಳ್ತಾನೆ. ತೀವ್ರ ವಿಚಾರಣೆಯ ಬಳಿಕ ಘಟನೆಯ ಬಗ್ಗೆ ಆರೋಪಿ ತಪ್ಪೊಪ್ಪಿಕೊಳ್ತಾನೆ. ನಡೆದ ಘಟನೆಯನ್ನ ವಿವರಿಸ್ತಾನೆ. ಅದನ್ನ ಕೇಳಿಸಿಕೊಂಡಂತಹ ಪೊಲೀಸರೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಈ ಪ್ರಕರಣದ ಆರೋಪಿ ದಿಲ್ದಾರ್ ಅನ್ಸಾರಿ ಎಂಬಾತ ತನ್ನ ಹೆಂಡತಿಯನ್ನ ಕೊಂದು ಆಕೆಯ ದೇಹದ ಚರ್ಮವನ್ನ ಸುಲಿದು ಎಲೆಕ್ಟ್ರಿಕ್ ಕಟ್ಟರ್ನಿಂದ ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸ್ತಾನೆ. ಹೀಗೆ ಕತ್ತರಿಸಿದ ತುಂಡುಗಳನ್ನ ನಾಯಿಗಳಿಗೆ ಎಸೆದಿದ್ದಾನೆ. ಈ ಕೃತ್ಯಕ್ಕೆ ದಿಲ್ದಾರ್ ಅನ್ಸಾರಿಯ ಮಾವ ಮತ್ತು ಆತನ ಸ್ನೇಹಿತ ಕೂಡ ಸಾಥ್ ಕೊಟ್ಟಿದ್ದಾನೆ. ರುಬಿಕಾಳನ್ನ ಕೊಲೆ ಮಾಡುವ ಮುನ್ನ ದೇಹಕ್ಕೆ ಚಿತ್ರಹಿಂಸೆ ನೀಡಲಾಗಿದೆ. ರುಬಿಕಾಳ ಸುಮಾರು 28 ಅಂಗಗಳನ್ನ ಮರಣೋತ್ತರ ಪರೀಕ್ಷೆಗಾಗಿ ತರಲಾಗಿತ್ತು. ಹಾಗೆ 2 ಕಿಡ್ನಿಗಳು ಅರ್ಧದಷ್ಟು ಮಾತ್ರ ಇದ್ದವು ಅಂತ ಮರಣೋತ್ತರ ಪರೀಕ್ಷೆ ಮಾಡಿದ ವೈದ್ಯರ ತಂಡ ತಿಳಿಸಿದ್ದು, ಮೂಲಗಳ ಪ್ರಕಾರ ಕೊಲೆಯ ಸಮಯದಲ್ಲಿ ರುಬಿಕಾ ಗರ್ಭಿಣಿಯಾಗಿದ್ದು ದಿಲ್ದಾರ್ ಅನ್ಸಾರಿಯ ಮಾವ ಮತ್ತು ಆತನ ಸ್ನೇಹಿತ ರುಬಿಕಾಳನ್ನ ಕೊಲ್ಲುವ ಮೊದಲು ಆಕೆಗೆ ರೇಪ್ ಮಾಡಿದ್ದಾರೆ ಅಂತ ಆರೋಪಿಗಳೇ ತಪ್ಪೊಪ್ಪಿಕೊಂಡಿದ್ದಾರೆ. ಈ ಪ್ರಕರಣದ ಆರೋಪಿಗಳಿಗೆ ಕಠಿಣ ಶಿಕ್ಷೆಯಾಗಲಿ, ಹಾಗೆ ನಮ್ಮ ಸಮಾಜದಲ್ಲಿ ಮತ್ತೆ ಇಂಥ ಘಟನೆ ಮರುಕಳಿಸದಿರಲಿ ಅನ್ನೋದೇ ನಮ್ಮ ಆಶಯ.